ಸೊ ಹೇಳಿ ನಂದೀಶ್, ಏನು ನಿಮಗೆ ತೊಂದರೆ, ಏನು ಸಮಸ್ಯೆಯಲ್ಲಿ ಬಂದಿದ್ದು ನೀವು? ಸರ್ ಹೆಡ್ ಜಾಸ್ತಿ ನೋಡ್ತಾ ಇತ್ತು, ನರ ಚೊಳ್ಕೊಡಿಯೋದು, ಈ ಕತ್ನರ ಪೂರ್ತಿ ಕಲ್ಸಕ್ಕಾಗ್ದಿರ ಇದ್ದಿದ್ದು, ಬೆನ್ನು ಮುಳ್ಳೋದು, ಫುಲ್ ಬನ್ಸಲ್ಲಿ ಮೈನು ತಲೆನೋವು ಜಾಸ್ತಿ ಇದ್ದಿತ್ತು. ಯಾವಾಗಲೂ ನಿದ್ದೆ, ತಲೆ ಹೆಡ್ ಜಾಸ್ತಿ ನೋವು ಬರೋದು, ತಲೆನೋವು ಬಂದರೆ ಏನು ಕೆಲಸನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಒಂಥರ ನಿದ್ದೆ ಜಾಸ್ತಿ, ಯಾರು ಮಾತಾಡ್ಸೋಕ್ಕಾಗ್ತಾ ಇರಲಿಲ್ಲ, ಪ್ರೀತ ಕೋಪ, ಏನು ನನ್ನ ಜ್ಞಾನ ನನಗೆ ಇರಲಿಲ್ಲ. ನಾನು ಈ ಕೆಲಸ ಮಾಡ್ತೀನಿ, ಸ್ನಾನ ಮಾಡಿ 2-3 ತಿಂಗಳು ತಲೆಗೆ ಖಾಲಿ ಮೈಗೆ ಮಾಡ್ಕೊಳ್ಬೇಕು ಹೋಗ್ತಾ ಇದ್ದೆ. ತಲೆಗೆ ಯಾವಾಗೋ ಸ್ನಾನ ಮಾಡಿದರೆ ಏಕದಮ್ ಟವಲಲ್ಲಿ ಅಷ್ಟೇ ಇದು ಮಾಡ್ಕೋಬೇಕು, ಬಿಸಿ ಕಾಯಿಸೋದು ಜಾಸ್ತಿ ಇತ್ತು. ಅದು ನನ್ನ ಪ್ರಾಬ್ಲಮ್ಮು. ಆದರೆ ಈಗ ನಿಮ್ಮ ಹತ್ರ ಬಂದು ನಾನು ಇದಾದ್ಮೇಲೆ ತಲೆಗೆ ಸ್ನಾನ ಮಾಡಿದ್ದಾಯಿತು, ಗೋವಾ ಟ್ರಿಪ್ ಆಯಿತು, ಮಸ್ತಾಗಿ ಎಂಜಾಯ್ ಮಾಡಿದ್ದಾಯಿತು, ಡೈಲಿ 3 ದಿನ ನೀರಿನಲ್ಲೇ ಇದ್ದಿದ್ದಾಯಿತು. ಈಗಲೂ ಬಂದು ಎಂಜಾಯ್ ಎಲ್ಲ ಆರಾಮಲ್ಲೇ ಇದ್ದೀನಿ, ತಲೆನೋವಿಲ್ಲ. ಎಷ್ಟು ನಮ್ಮ ಮೈಂಡ್ ನನಗೆ ಆರಾಮಾಗೈತಿ ಸರ್. ಇದಕ್ಕೆ ಮುಂಚೆ ಏನು ಟ್ರೀಟ್ಮೆಂಟ್ ಮಾಡಿಸಿದ್ರಿ ನೀವು? ಇದ್ರಿಗೆ ಮುಂಚೆ ಬೇತ್ಮಂಗಲದಲ್ಲಿ ಮಾಡಿಸಿದ್ದೀನಿ ಆಯುರ್ವೇದಿಕ್ ಟ್ರೀಟ್ಮೆಂಟು, ಮತ್ತು ಇಲ್ಲೇ ವಿವೇಕಾನಂದ ಹಾಸ್ಪಿಟ್ಲ್ ಹತ್ರ ಮಾಡಿಸಿದ್ದೆ, ಮತ್ತು ಇನ್ನೂ ಒಂದು 3-4 ಹಾಸ್ಪಿಟ್ಲ್ಗಳ ಹತ್ರ ಮಾಡಿಸಿದ್ದೆ. ನಾನು ಸದ್ಯಕ್ಕೆ ಕಮ್ಮಿ ಆಗುತ್ತೋ ಇದು ಮಾಡ್ತಾಯಿದ್ರು. 30 ದಿನ ನಿಮ್ಮಾನ್ಸಲ್ಲಿ ಕೂಡ ತೋರಿಸಿದ್ದೆ. ನನ್ನ ಫ್ರೆಂಡ್ ಹರೀಶ್ ಅವ್ರು ಹೇಳಿದ್ರನಿಂದನೂ ಅವ್ರನ್ನ ತಲೆ ತಿಳಿಬೇಕು ಒಟ್ಟಿನಲ್ಲಿ ನಿಮ್ಮ ಅಂತ ಒಳ್ಳೆ ಡಾಕ್ಟ್ರನ್ನ ಪರಿಚಯ ಮಾಡಿಕೊಟ್ರು ಸರ್. ಓಕೆ. ಸೊ ನಿಮಗೆ ಎಷ್ಟು ದಿನಕ್ಕೆ ಒಂದ್ಸರಿ ತಲೆನೋವು ಬರ್ತಾಯಿತ್ತು? ವೀಕಲ್ಲಿ ವಾರದಲ್ಲಿ ಹೇಳೋಕ್ಕೆ ಆಗ್ತಾ ಇರಲಿಲ್ಲ ಸರ್. ಡೈಲಿನೂ ಇರೋತ್ತು, ಒಂದೊಂದು ಟೈಮ್ ವಾರದಲ್ಲಿ 1 ದಿನ ಫ್ರೀ ಬಿಟ್ಟು ಬಿಸಿಲು ಜಾಸ್ತಿ ಇದ್ದರೆ ಫ್ರೀ ಆಗಿರ್ತಾ ಇದ್ದೆ ತಲೆ. ಓಕೆ. ಬಿಸಿಲು ಜಾಸ್ತಿ ಇದ್ದರೆ ಫ್ರೀ, ಗಾಳಿನಲ್ಲಿ ಓಡಾಡಿ. ಇಲ್ಲ ಒಂದು ಎಕ್ಸಾಂಪಲ್ಲು, ಇಲ್ಲಿಂದ ಬೇತ್ಮಂಗ ಒಂದು 32 ಕಿಲೋಮೀಟರ್ಸು, ಅಷ್ಟು ದೂರ ಓಡಿ ಬಂದರೂ ಕೂಡ ಪ್ರೀತ ತಲೆನೋವು ಬರೋದು. ನನಗೆ ಆಗ್ತಾ ಇರಲಿಲ್ಲ, ಒಂಥರ ನಿದ್ದೆ, ಯಾರ ಜೊತೆಯಲ್ಲೂ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಮಂಕು ಗಾಡಿನಲ್ಲಿ ಹೋದ್ನಂದ್ರೆ ಅಷ್ಟೇ, ಯಾರ ಜೊತೆಲ್ಲೂ ಮಾತಾಡೋಲ್ಲ, ಹೋಗಿ ಮಲ್ಗೋದು. ಓಕೆ. ಸೊ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 7 ಸಿಟ್ಟಿಂಗ್ ಟ್ರೀಟ್ಮೆಂಟ್ ಆಗಿದೆ. ಸೊ ಎಷ್ಟು ಇಂಪ್ರೂವ್ಮೆಂಟ್ ಗೊತ್ತಾಗ್ತಾ ಇದೆ ನಿಮಗೆ? ಸರ್ ನನಗೆ 99% ರೆಡಿ ಆಗೋಗಿದೆ. ಓಹ್, ವೆರಿ ಗುಡ್. ಸೊ ನೋಡಿ ನಂದೀಶ್, ಆ್ಯಕ್ಚುಲಿ ನಿಮಗೆ ತಲೆನೋವು ಬರೋದಕ್ಕೆ ಕಾರಣ ಏನು ಅಂದರೆ, ನಾವು ಎಕ್ಸ್ರೇ ತೊಗೊಂಡಿದ್ದೀವಿ, ನಿಮ್ಮದು ಸ್ಪೆಷಲ್ ಎಕ್ಸ್ರೇ. ಹಿಯರ್ ಈ ಎಕ್ಸ್ರೇಯಲ್ಲಿ ಏನಿದೆ ಅಂದರೆ ಪ್ರಾಬ್ಲಮ್ಮು ನೋಡಿ ನಂದೀಶ್. ಆ್ಯಕ್ಚುಲಿ ಅವತ್ತು ಹೇಳಿದೆ ನಾನು ನಿಮಗೆ, ತಲೆನೋವು ಬರೋದಕ್ಕೆ ಮೇಜರ್ ಕಾರಣ ಏನಂದರೆ C1 ಅಂತ ಒಂದು ವರ್ಟಿಬ್ರಾ ಬರುತ್ತೆ. ಸೊ ಅದು ನೀವು ಎಲ್ಲಾದರೂ ಬಿದ್ದಿರ್ತೀರ, ಏನೋ ನೆಕ್ ಇಂಜುರಿ ಆಗಿರುತ್ತೆ, ಅದರಿಂದ ಏನಾಗಿದೆ ಅಂದರೆ ಸ್ವಲ್ಪ ಮಿಸ್ಅಲೈನ್ ಆಗಿದೆ. ದಿಸ್ ಈಸ್ ದ ಲ್ಯಾಟ್ರಲ್ ಮಾಸ್. ಸೊ C1 ವರ್ಟಿಬ್ರಾ ಅಂತೀವಿ. ಈ ಸೈಡ್ ಬಂದು ಇದು ಇಟ್ಸ್ ಕರೆಕ್ಟಾಗಿದೆ, ಇದು ಈವೆನ್ ಆಗಿದೆ, ಲ್ಯಾಟ್ರಲ್ ಮಾಸ್ ಆಫ್ C1. ಬಟ್ ಈ ರೈಟ್ ಸೈಡ್ ಏನಾಗಿದೆ ಅಂದರೆ ಇಲ್ಲಿ ಇದು ಬ್ರೈನ್ ಸ್ಟೆಮ್ಗೆ ಟಚ್ ಆಗ್ತಾ ಇದೆ. ಹಿಯರ್ ಇದು ಗ್ಯಾಪ್ ತುಂಬ ಕಡಿಮೆ ಇದೆ, ಈ ಕಡೆ ಜಾಸ್ತಿ ಇದೆ, ಮತ್ತು ಇದು ಬೋನು ಮೂವ್ ಆಗಿದೆ ಈ ಕಡೆ. ಸೊ ಅದೇನು ಮಾಡ್ತಾಯಿತ್ತು ಅಂದರೆ ನಿಮಗೆ ಬ್ರೈನ್ ಸ್ಟೆಮ್ಗೆ ಪ್ರೆಷರ್ ಕೊಡ್ತಾಯಿತ್ತು. ಸೊ ನಾವು ಕೈರೋಪ್ರಾಕ್ಟಿಕ್ ಅಡ್ಜಸ್ಟ್ಮೆಂಟಿಂದ ಬ್ರೈನ್ ಸ್ಟೆಮ್ ಮೇಲೆ ಬೀಳ್ತಾ ಇರೋ ಪ್ರೆಷರ್ನ ನಾವು ತೆಗೆದಿದ್ದೀವಿ ವಿತ್ ದಿ ಹೆಲ್ಪ್ ಆಫ್ ಅಡ್ಜಸ್ಟ್ಮೆಂಟ್ಸ್. ಅದರಿಂದ ಯು ಆರ್ ಫೀಲಿಂಗ್ ಬೆಟರ್. ಫಸ್ಟೇ ನಾನು ಈ ಸ್ಪಾಟಲ್ಲಿ ನಿಮಗೆ ಪ್ರೆಸ್ ಮಾಡ್ತಾ ಇದ್ದೆ, ನೋವಿದ್ದ? Shoulder relax, with the shoulder release again. Wow, excellent. ಅದು ಫೀಲ್ ಆಯ್ತಾ ಹರೀಶ್ ನಿಮಗೆ? ಕ್ಲಿಕ್ ಅಂತ ಸೌಂಡ್ ಬಂದಿದ್ದು ಗೊತ್ತಾಯ್ತಾ?